ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನೆಲ್. ಇವತ್ತು ನಾನು ನಿಮಗೆ ಅತಿಯಂತ ಕೆಮ್ಮು, ಹೆವಿ ಕಾಫ್ ಇರೋವಂಥವ್ರಿಗೆ ಈ ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ಇದನ್ನು ನೀವು 2 ಸತಿ ದಿನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಸಂಜೆ ಮಲಗುವಾಗ ಸೇವಿಸಿದ್ರೆ ನಿಮ್ಮ ಕೆಮ್ಮು ನೆಕ್ಸ್ಟ್ ಡೇ ಮಾಯ ಆಗುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳಿದ್ರೆ, ದೊಡ್ಡವರಿಗೆ ಅಂದರೆ ಅಬೋವ್ 10 ಇಯರ್ಸ್ ಇದ್ದರೆ 4ರಿಂದ 5 ಲವಂಗ ತೊಗೊಳ್ಳಿ, ಈ ಥರ ಸುಟ್ಕೊಳ್ಳಿ. ಅದು ಕಂಪ್ಲೀಟ್ಲಿ ಬೆಂಕಿ ಅದಕ್ಕೆ ಹಟ್ಕೊಂಡು ಅದು ಸುಟ್ಟೋಗಬೇಕು. ಆ ರೀತಿಯಾಗಿ ಸುಟ್ಕೊಳ್ಳಿ. ಏಜ್ ಏನಾದರೂ ಬಿಲೋ 8 ಆ್ಯಂಡ್ ಬಿಲೋ 10 ಇದ್ದರೆ ಅವ್ರಿಗೆ 2 ಲವಂಗ ಸಾಕು, ಜಾಸ್ತಿ ಲವಂಗ ತೊಗೋಬೇಡಿ. ಸೊ ಈ ಥರ ಅದಕ್ಕೆ ಬೆಂಕಿ ಹತ್ಕೊಳ್ಳೋ ಥರ ಸುಟ್ಟು ಅದನ್ನು ಒಂದು ಸಣ್ಣ ಬಟ್ಲಿಗೆ ಹಾಕ್ಕೋಬೇಕು. ನೋಡಿ, ನಾನು ಅದೇ ಥರ ಮಾಡೋದು. ಸೊ ಬಟ್ಲಿಗೆ ಹಾಕಿದ ನಂತರ ಅದನ್ನು ಪುಡಿಯಾಗಿ ಪೌಡರ್ ಮಾಡ್ಕೋಬೇಕು. ಸೊ ಇದನ್ನು ನಾನು ಕಲ್ಲಿಂದ ಜಜ್ಜಿ ಪೌಡರ್ ಮಾಡ್ತಾಯಿದ್ದೀನಿ. ಈ ಪೌಡರ್ ಆದ ನಂತರ ಸೊ ವೆರಿ ಲೆಸ್ ಆಫ್ ಕ್ವಾಂಟಿಟಿ ಆಗುತ್ತೆ ಅದು. ಸೊ ಅದು ಪೌಡ್ರ್ ಆದ ನಂತರ ಅದನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡಬೇಕು. ಹನಿ 1 ಸ್ಪೂನ್ ಹನಿ ಬರುತ್ತೆ, ಹನಿ ಯೂಸ್ ಮಾಡಬೇಕು. ಸೊ ಹನಿ ನೀವು 1 ಸ್ಪೂನು ತೊಗೋಬೋದು ಅಥವಾ 1/2 ಸ್ಪೂನು ತೊಗೋಬೋದು ಇದಕ್ಕೆ. ಸೊ ನಾನೀಗ ಕಂಪ್ಲೀಟ್ಲಿ ಪೌಡ್ರ್ ಮಾಡಿದ್ದೀನಿ. ಪೌಡ್ರ್ ಮಾಡ್ಕೊಂಡಾದ ನಂತರ ಇದನ್ನು ನಾನೀಗ 1 ಸ್ಪೂನಲ್ಲಿ ಹಾಕ್ಕೊತೀನಿ. ಹಾಗೆ ಕಂಪ್ಲೀಟ್ಲಿ 1 ಸ್ಪೂನಲ್ಲಿ ಅವರು ಸೇವಿಸೋಕ್ಕೆ ಈಸಿ ಆಗುತ್ತೆ ಅಂತ 1 ಸ್ಪೂನಲ್ಲಿ ಹಾಕ್ಕೋತೀನಿ. ಸ್ಪೂನಲ್ಲಿ ಹಾಕಿದ ನಂತರ ಮತ್ತೆ 1/2 ಸ್ಪೂನಷ್ಟು ಹನಿನ ತೊಗೊತೀನಿ. ಇದು ಫ್ರೆಶ್ ಹನಿ, ಪ್ಯೂರ್ ಹನಿ, ಮಿಕ್ಸ್ ಹನಿ ಅಲ್ಲ. ಇದು ನನ್ನ ಊರಿಂದ ನಾವು ತೊಗೊಂಬಂದಿರೋದು. ಸೊ ಇದು ಪ್ಯೂರ್ ಹನಿ ಆಗಿರೋದ್ರಿಂದ ಇನ್ನೂ ಒಳ್ಳೆಯದು ಕಾಫಿಗೆ. ಸೊ ನಾನು ಈ ಹನಿನ ಪುಡಿ ಮಾಡ್ಕೊಂಡಿರೋ ಲವಂಗನಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿ ನೀವು ನಿಮ್ಮ ನೋಡಿ ಈ ಥರ ಕಂಪ್ಲೀಟ್ಲಿ ಮಿಕ್ಸ್ ಮಾಡಿ ಆದ ನಂತರ ದಿಸ್ ಇಸ್ ರೆಡಿ ಟು ಈಟ್. ಇದನ್ನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಬಿಸಿ ನೀರು ಕುಡಿದ ನಂತರ ಇದನ್ನು ಸೇವಿಸಿ. ಮತ್ತು ಸಂಜೆ ಬಿಫೋರ್ ಗೋಯಿಂಗ್ ಟು ಬೆಡ್, ಮಲಗೋಕ್ಕಿಂತ ಮುಂಚೆ ನೀವು ಕಾಫ್ ಸಿರಪ್ ಹೇಗೆ ಸೇವಿಸ್ತೀರಾ ಅದೇ ರೀತಿ ಸೇವಿಸ್ಬೋದು ನೋಡಿ. ಸೊ ನಿಮ್ಮ ಕುಡಿಲಿಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಟೇಸ್ಟ್ ಏನು ಅಷ್ಟು ವಿಯಾಟಾಗಿರಲ್ಲ.